ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫೆಸ್ಟಿವಲ್ಸ್ ಬರ್ತಾ ಇದೆ, ಮನೆಗೆ ಗೆಸ್ಟ್ಗಳು ಬರ್ತಾ ಇರ್ತಾರೆ. ಸೊ ಈ ರೇನಿ ಸೀಸನಲ್ಲಿ ಅಥವಾ ವಿಂಟರ್ ಸೀಸನಲ್ಲಿ ಅವಲಕ್ಕಿಯನ್ನು ಹೇಗೆ ಕುರುಕುರಾಗಿ ಇಡಬೇಕು ಮತ್ತು ಯಾವ ಈಸಿ ಸ್ಟೆಪ್ಸಲ್ಲಿ ಈ ಅವಲಕ್ಕಿನ ಸ್ಟೋರ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಲೆಟ್ಸ್ ಗೆಟ್ ಸ್ಟಾರ್ಟ್. ನಾನಿಲ್ಲಿ 1 kg ಪೇಪರ್ ಅವಲಕ್ಕಿನ ತೊಗೊಂಡಿದ್ದೀನಿ. ಅದರಲ್ಲಿ ಆಲ್ಮೋಸ್ಟ್ 1/4 ಕಪ್ಪಷ್ಟು ಎಣ್ಣೆನ ತೊಗೊಂಡಿರ್ಬೋದು. ಅದನ್ನು ಬಿಸಿ ಆದ ನಂತರ ಶೇಂಗಾನ ಹಾಕ್ತಾಯಿದ್ದೀನಿ. ಕಡಲೆ ಬೀಜ, ಶೇಂಗಾ. ಇದರಲ್ಲಿ ಹಾಕುವಂಥ ಶೇಂಗಾ, ಪುಟಾಣಿ, ಕೊಬ್ಬರಿ ನಿಮಗೆ ಮೇಜರ್ಮೆಂಟ್ ತಕ್ಕಂಗೆ ಹಾಕ್ಕೊಳ್ಬೋದು. ಯಾಕಂದರೆ ಅವಲಕ್ಕಿಯಲ್ಲಿ ಪ್ರತಿಯೊಬ್ಬರ ಟೇಸ್ಟು ಚೇಂಜ್ ಇರುತ್ತೆ. ಒಬ್ಬರಿಗೆ ಶೇಂಗಾ ಹಾಕಿದರೆ ಚೆನ್ನಾಗಿ ಅನಿಸುತ್ತೆ, ಒಬ್ಬರಿಗೆ ಕೊಬ್ಬರಿ ಜಾಸ್ತಿ ಹಾಕಿದರೆ ಚೆನ್ನಾಗಿ ಅನಿಸುತ್ತೆ, ಒಬ್ಬರಿಗೆ ಪುಟಾಣಿ ಹಾಕಿದರೆ ಜಾಸ್ತಿ ಚೆನ್ನಾಗಿ ಅನಿಸುತ್ತೆ, ಗೋಡಂಬಿ, ದ್ರಾಕ್ಷಿ. ಇಟ್ ಡಿಪೆಂಡ್ಸ್ ಆನ್ ನಮ್ಮ ಮನೆಯ ಮೆಂಬರ್ಸಿಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ. ಫಸ್ಟು ಶೇಂಗಾನ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬ್ರೌನಿಷ್ ಕಲರ್ ಆದಮೇಲೆ ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಕರೆದ ನಂತರ ಪುಟಾಣಿನ ಹಾಕಿ ಹಿಂಗು, ಜೀರಿಗೆ, ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಎಷ್ಟು ಖಾರ ಬೇಕಾಗುತ್ತೆ ಅಷ್ಟು ನೀವು ಮೆಣಸಿನ್ಕಾಯಿನ ಹಾಕಬೇಕು. ಇದನ್ನೆಲ್ಲ ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡಬೇಕು. ಇದನ್ನೆಲ್ಲ ಒಗ್ಗರಣೆ ಹಾಕಿದಾಗ ಮೆಣಸಿನ್ಕಾಯಿ ಡೀಪ್ ಫ್ರೈ ಆಗಬೇಕು. ಈ ಮಳೆಗಾಲದಲ್ಲಾಗಲಿ ಚಳಿಗಾಲದಲ್ಲಾಗಲಿ ಅವಲಕ್ಕಿ, ಪೇಪರ್ ಅವಲಕ್ಕಿ ಸ್ವಲ್ಪ ಮಿದುವಾಗಿರುತ್ತೆ. ಬೇಸಿಗೆ ಟೈಮಲ್ಲಿ ನಾವು ಇದನ್ನು ಬಿಸಿಲಲ್ಲಿ ಹಾಕಿ ಕ್ರಿಸ್ಪಿನೆಸ್ ಮಾಡ್ಬೋದು. ಬಟ್ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಹೇಗೆ ಕ್ರಿಸ್ಪಿ ಮಾಡಬೇಕು ಅಂತಂತ ಈಗ ನಿಮಗೆ ಹೇಳ್ಕೊಡ್ತೀನಿ. ಅವಲಕ್ಕಿನ ಒಗ್ಗರಣೆಗೆ ಹಾಕ್ಕೊಂಡು ಕಲಿಸ್ಬೇಕು. ನಾನು ಮಾಡ್ತಾ ಇರುವ ವಿಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅವಲಕ್ಕಿಯನ್ನು ಹಾಕಿ ಕಲಸಿದ ನಂತರ ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಇವತ್ತಿನ ಫಸ್ಟ್ ಟಿಪ್, ನಾವು ಅವಲಕ್ಕಿಯನ್ನು ಸ್ಟೋರ್ ಮಾಡಿದಾಗ ಬಾಟಮಲ್ಲಿ ಆಯಿಲಿನೆಸ್ ಬರುತ್ತೆ. ಅದನ್ನು ಪ್ರಿವೆಂಟ್ ಮಾಡೋಕ್ಕೆ ನೀವು ಇದರಲ್ಲಿ ಪುಟಾಣಿ ಹಿಟ್ಟು ಅಥವಾ ಹುರುಗಡ್ಲೆ ಪುಡಿಯನ್ನು ಹಾಕಿ ಕಲಸಿದ್ರೆ ಈ ಸಮಸ್ಯೆ ಬರೋದಿಲ್ಲ. ಸೆಕೆಂಡ್ನೇ ಟಿಪ್, ಕ್ರಿಸ್ಪಿನೆಸ್ಗೆ ರೇನಿ ಸೀಸನ್ ಅಥವಾ ವಿಂಟರ್ ಸೀಸನಲ್ಲಿ ಲಾಂಗ್ ಟೈಮ್ ಸ್ಟೋರ್ ಮಾಡಬೇಕಾದ್ರೆ ಲೋ ಫ್ಲೇಮ್ ಗ್ಯಾಸ್ ಮೇಲೆ ಅವಲಕ್ಕಿಯನ್ನು ಇಟ್ಟು 10 to 15 ಮಿನಿಟ್ಸ್ ಚೆನ್ನಾಗಿ ಹುರ್ಕೊಂಡ್ರೆ ಅವಲಕ್ಕಿ ಕ್ರಿಸ್ಪಿನೆಸ್ ಆಗುತ್ತೆ. ಇವತ್ತಿನ ಥರ್ಡ್ ಟಿಪ್, ಅವಲಕ್ಕಿನ ಸ್ಟೋರ್ ಮಾಡೋದು. ಅವಲಕ್ಕಿ ಬಿಸಿ ಇರುವಾಗ ಸ್ಟೋರ್ ಮಾಡಬಾರ್ದು. ತಣ್ಣಗಾದ್ಮೇಲೆ ಒಂದು ಪ್ಲಾಸ್ಟಿಕ್ ಅಥವಾ ಸಿಪ್ ಪ್ಯಾಕೆಟಲ್ಲಿ ಹಾಕಿ ಪ್ಲಾಸ್ಟಿಕ್ ಡಬ್ಬದಲ್ಲೇ ಸ್ಟೋರ್ ಮಾಡಬೇಕು. ಇಲ್ಲ ಅಂದರೆ ಬಿಸಿ ಇರುವ ಮಾಯಿಶ್ಚರ್ ಇಂದ ಅವಲಕ್ಕಿ ಮೆತ್ತಗಾಗುತ್ತೆ. ಥರ್ಡ್ ಟಿಪ್, ಅವಲಕ್ಕಿಯನ್ನು ಸ್ಟೀಲ್ ಅಥವಾ ಅಲ್ಯೂಮಿನಿಯಂ ಬಾಕ್ಸಲ್ಲಿ ಇಡಬಾರ್ದು. ಅವಲಕ್ಕಿನ ಕೈಯಿಂದ ಹಾಕ್ಕೊಳ್ಬಾರ್ದು. ಅದರಲ್ಲಿ 1 ಸ್ಪೂನು ಆಗಲಿ, ಇಲ್ಲ ಅಂತಂತಂದರೆ 1 ಬಟ್ಲನ್ನ ಇಟ್ಟು ಅದರಿಂದ ಅವಲಕ್ಕಿ ಮಾಯಿಶ್ಚರ್ ಆಗಿ ಮೆತ್ತಗೆ ಆಗೋದಿಲ್ಲ. ಹೋಪ್ಸೋ ನಿಮಗೆ ಈ ಟಿಪ್ಸು ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ಟಿಪ್ಸಲ್ಲಿ ನಿಮಗೆ ಇಷ್ಟ ಆಗಿರುವ ಟಿಪ್ಸನ್ನು ಪ್ಲೀಸ್ ಕಮೆಂಟ್ ಮಾಡಿ. ಇವತ್ತಿನ ಟೀ ಟೈಮ್ ಸ್ನ್ಯಾಕ್ಸ್ ರೆಡಿ ಆಯಿತು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು. See you in next video.